ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ನಾನು ಆಲ್ರೆಡಿ ಹೇಳಿದ್ದೆ, ನನ್ನ ಚಾನಲ್ ಏನಾದರೂ 1K ರೀಚ್ ಆಗಿದೆ ಅಂದರೆ, ರೀಚ್ ಆಗಿದ ತಕ್ಷಣ ನಾನು ಟೋಟಲ್ ಎಷ್ಟು ಅಮೌಂಟ್ ಸಂಪಾದನೆ ಮಾಡಿದ್ದೀನಿ ಅಂದರೆ ಬರ್ಡ್ಸಿಂದ ಪರವಾಗಿಂದ ಎಷ್ಟು ಅಮೌಂಟ್ ಸಂಪಾದನೆ ಮಾಡಿದ್ದೀನಿ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಫಸ್ಟ್ ಆಫ್ ಆಲ್, ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಸೊ ಎಲ್ರಿಗೂ ಥ್ಯಾಂಕ್ ಯು ಅಂತಲೇ ಹೇಳ್ತೀನಿ. ಸೊ ಯಾಕಂದರೆ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ನಾನು ಡೈಲಿ ವೀಡಿಯೋಸ್ ಮಾಡಬೇಕಂದ್ರೆ ನಿಮ್ಮ ಸಪೋರ್ಟ್ 100% ಇದ್ದರೆ ನಾನು ಮಾಡೋದು. ಸೊ ಅದರಿಂದಾಗಿ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಇದ್ದೀನಿ. ಸೊ ಎಷ್ಟೇ ಕಷ್ಟ ಇದ್ದರೂ ವೀಡಿಯೋಸ್ ಅಪ್ಲೋಡ್ ಮಾಡೋದು ಮಾತ್ರ ಮಿಸ್ ಮಾಡ್ತಾಯಿಲ್ಲ. ಸೊ ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು ಸೋ ಮಚ್. ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು, ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತೀರೋ ಅವ್ರಿಗೂ ಸಹ ಥ್ಯಾಂಕ್ ಯೂನೇ ಹೇಳ್ತೀನಿ. ಸೊ ಯಾಕಂದರೆ 1K ರೀಚ್ ಆಗಿಬಿಟ್ರೆ ಅಂತ ಸುಮ್ಮನೆ ಇರೋದಿಲ್ಲ, ನೆಕ್ಸ್ಟ್ ನೀವು ಬರ್ತೀರಾ. ಸೊ ಯಾಕಂದರೆ ನಿಮ್ಗೆ ನಮ್ಮ ಚಾನಲ್ ಸಜೆಸ್ಟ್ ಆಗಿರೋದಿಲ್ಲ, ಅದರಿಂದ ನೀವು ಸಬ್ಸ್ಕ್ರೈಬ್ ಆಗಿರೋದಿಲ್ಲ. ಸೊ ಸಜೆಸ್ಟ್ ಆದರೆ ನೀವು ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಅನ್ಕೋತೀನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಫಸ್ಟ್ ಆಫ್ ಆಲ್, ಈಗ ಬರ್ಡ್ಸಲ್ಲಿ ಲಾಭ ಇದೆಯಾ ಅಂದರೆ, ಈಗ ಪಾರಿವಾಳಗಳು ಸಾಕೋದ್ರಿಂದ, ಬರ್ಡ್ಸ್ ಸಾಕೋದ್ರಿಂದ ಲಾಭ ಇದೆಯಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಅಮೌಂಟ್ ಸಂಪಾದನೆ ಮಾಡ್ಬೋದಾ, ನಮಗೆಲ್ಲ ಬರೀ ಲಾಸೇ ಆಗಿದೆ ಅಂತ ತುಂಬ ಜನಕ್ಕೆ ಇರುತ್ತೆ. ಸೊ ನನಗೂ ಲಾಸ್ ಆಗಿದೆ, ಇಲ್ಲ ನಾನು ಹೇಳೋದೇ ಇಲ್ಲ. ಸೊ ಲಾಸ್ ಆಗಿದೆ, ಬಟ್ ನಂಗೆ ರಿಕವರಿನೂ ಆಗಿದೆ. ಲಾಸ್ ಆಗಿದ್ದಕ್ಕೆ ಡಬಲ್ರಷ್ಟು ಅಮೌಂಟು ನಾನು ಗೇನ್ ಮಾಡ್ಕೊಂಡಿದ್ದೀನಿ ಬರ್ಡ್ಸಲ್ಲಿ. ಸೊ ಎಷ್ಟು ಗೇನ್ ಮಾಡ್ಕೊಂಡಿದ್ದೀನಿ ಏನೋ ಎಲ್ಲ ಡೀಟೇಲ್ಸು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಈಗ ಹೇಳಬೇಕು ಅಂದರೆ ನಿಮಗೆ ನನ್ನ ಲಾಸು ಮತ್ತು ನಾನು ಇನ್ವೆಸ್ಟ್ ಮಾಡಿರೋದು ಬರ್ಡ್ಸ್ ಮೇಲೆ, ಸೊ ಅವೆಲ್ಲ ಬಿಟ್ಟು ನಂದು ಇಲ್ಲಿವರೆಗೂ ಅಪ್ ಟು 20,000ವರೆಗೂ ಬಂದಿದೆ. ಸೊ ತುಂಬ ಜನ ನಂಬ್ತಿರೋ ಬಿಡ್ತಾರೆ, ನಂಗೆ ಗೊತ್ತಿಲ್ಲ. ಸೊ ಬಟ್ ನನಗೆ 20,000 ಬಂದಿದೆ. ಸೊ ಹೇಗೆ ಬಂದಿದೆ ಅದನ್ನು ಸಹ ಹೇಳ್ಕೊಡ್ತೀನಿ. 20,000 ಅಂದರೆ ಏನು ತಮಾಷೆ ಅಲ್ಲ. ಸೊ 20,000 ಅಂತ ಏನು ಬ್ರೋ 20,000 ಅಂದ್ಬಿಟ್ರಿ, ಏನು ಬರ್ಡ್ಸಿನ 20,000 ನೀವು ರಿಯಲ್ ಆಗಿ ಮಾಡಿದ್ದೀರಾ ಅಂತ. ಸೊ ಒಂದು ಹೇಳ್ತೀನಿ, ನಾನು ಬರೀ 20,000 ಅಂತ ಅಂದಾಜು ಮೇಲೆ ಅಷ್ಟೇ ಹೇಳ್ತಾ ಇರೋದು. ಸೊ ಅದಕ್ಕಿಂತ ಜಾಸ್ತಿಯೇ ಬಂದಿದೆ. ಸೊ ಯಾಕಂದರೆ ನನಗೂ ಐಡಿಯಾ ಇಲ್ಲ, ಮಿನಿಮಮ್ 20,000 ಅಂತ ಇಟ್ಕೊಳ್ಳಿ. ಸೊ ಯಾಕಂದರೆ ನಾವು ಏನು ಪ್ರತಿ ನೀವು ಸೇಲ್ ಮಾಡಿದಾಗೆಲ್ಲ ನಾನು ಲೆಕ್ಕ ಹಾಕ್ಕೊಳ್ಳೋದಿಲ್ಲ. ಸೊ ಅದರಿಂದಾಗಿ ನಾನು ಮಿನಿಮಮ್ ಆಗಿ 20,000 ಹೇಳ್ತಾ ಇದ್ದೀನಿ. ಸೊ ಹಂಗಾದರೆ 20,000 ಆಗದೆ ಇರ್ಬೋದಲ್ಲ ಅಂತ ತುಂಬ ಜನಕ್ಕೆ ಡೌಟ್ ಬಂದಿರುತ್ತೆ. ಸೊ ಅದಕ್ಕೆ ನಾನು ಒಂದು ಎಕ್ಸ್ಪ್ಲೈನ್ ಮಾಡಿ ನಂದು ಒಂದ್ರದ್ದು ಎಕ್ಸಾಂಪಲ್ ಕೊಡ್ತೀನಿ. ಸೊ ನೀವೇ ಯೋಚನೆ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಈಗ ನಮ್ಮದು ಮೇನ್ ಅಂದರೆ ಇದ್ರದ್ದು ಪೇರೆಂಟ್ಸ್ ನೀವು ನೋಡಿರ್ತೀರ, ಸಾಕ್ಷಿ ಪಾರಿವಾಳ. ಸೊ ಅದನ್ನ ನಾನು ತಗೊಂಬಂದು 2 ವರ್ಷ ಆಯಿತು. ಸೊ ಅದನ್ನ ತಗೊಂಬಂದು 2 ವರ್ಷ ಆಯಿತು. ಸೊ ಅದರದ್ದು ಒಂದು ಹೇಳ್ತೀನಿ, ಜಸ್ಟ್ ಅದು ಒಂದು ಪೇರಿಂದ ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂದರೆ, ಸೊ ಅದು ವರ್ಷಕ್ಕೆ 5 ಜೋಡಿ ಮಾಡುತ್ತೆ, ಅಂದರೆ 5 ಸತಿ ಮರಿ ಮಾಡುತ್ತೆ. 2 ತಿಂಗಳು ಗ್ಯಾಪ್ ಕೊಡ್ತೀನಿ, ಅಂದರೆ 2 ತಿಂಗಳಿಗೆ ಒಂದು ಸತಿ ಮರಿ ದೊಡ್ಡದಾಗುತ್ತೆ. ಸೊ ವರ್ಷಕ್ಕೆ 5 ಜೊತೆ ಅಂದ್ರೇನು. ಸೊ ನಾನು ಇಲ್ಲಿವರೆಗೂ ಅದ್ರ ಮರಿಗೆ ಮಾರಿರೋದು ಎಲ್ಲ ಬಂದು 600 ರೂಪಾಯಿ, ಅಂದರೆ 400 ರೂಪಾಯಿಂದ 600 ರೂಪಾಯಿವರೆಗೂ ಮಾರಿದ್ದೀನಿ. 800ಗೂ ಮಾರಿದ್ದೀನಿ ಕೆಲವೊಂದು. ಸೊ ಅಷ್ಟೆಲ್ಲ ಬೇಡ, ಸೊ ಯಾವುದು ಬೇಡ, ಕರೆಕ್ಟಾಗಿ 500 ನಾನು ಅಂದಾಜು ತಗೊಳ್ಳೋಣ. 400 ರೂಪಾಯಿಗೂ ಮಾರಿದ್ದೀನಿ, 600 ರೂಪಾಯಿಗೂ ಮಾರಿದ್ದೀನಿ, 800 ರೂಪಾಯಿಗೂ ಮಾರಿದ್ದೀನಿ. ಸೊ ಅವೆಲ್ಲದಕ್ಕಿಂತ 500 ರೂಪಾಯಿ ಒಂದು ಮಿನಿಮಮ್ ರೇಂಜ್ ತಗೊಂಡ್ರೇನು. ಸೊ ಒಂದು ವರ್ಷಕ್ಕೆ 5 ಜೊತೆ ಅದನ್ನ ತಗೊಂಬಂದು ನಾನು 2 ವರ್ಷ ಆಗಿದೆ. 2 ವರ್ಷಕ್ಕೆ 10 ಜೊತೆ, 10 ಜೊತೆಗೂ 500 ರೂಪಾಯಿ ಲೆಕ್ಕ ಹಾಕ್ಕೊಂಡ್ರೇನು 5,000 ರೂಪಾಯಿ ಬಂತು. ಒಂದು ಜೋಡಿಯಿಂದ 5,000 ರೂಪಾಯಿ. ಸೊ ಅಲ್ಲಿಗೆ ನೀವೇ ಯೋಚನೆ ಮಾಡಿ. ನಂದು ಇನ್ನೂ ಮುಂಚೆ, ಈಗ ಬರೀ ಒಂದು ಜೋಡಿ ಅಂದರೆ ನನ್ನ ಹತ್ರ ಈಗ ಕಮ್ಮಿ ಇದ್ದಾವೆ ಅಷ್ಟೇ ಪಾರಿವಾಳಗಳು. ಇದಕ್ಕೆ ಮುಂಚೆ ತುಂಬಾ ಇದ್ದವು. ಸೊ ನಮ್ಮದು ಹಳೇ ಲಾಸ್ಟ್ ಅಪ್ಡೇಟ್ಸ್ ನೀವು ನೋಡಿರೋದಾದರೆ ಅವುಗಳಲ್ಲೆಲ್ಲ ತೋರಿಸ್ಕೊಟ್ಟಿದ್ದೀನಿ, ಎಷ್ಟು ಪಾರಿವಾಳಗಳಿದ್ವು ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಸೊ ಅವದೆಲ್ಲ ಲೆಕ್ಕ ಹಾಕ್ಕೊಟ್ರೆ ಇನ್ನೂ ಎಷ್ಟಾಗ್ಬೋದು ನೀವೇ ಥಿಂಕ್ ಮಾಡಿ ನೋಡಿ. ಸೊ ನಾನು ಅಂದಾಜು ಬಂದು 20,000 ಹೇಳಿದ್ದೀನಿ. ಅಂದರೆ ನನ್ನ ಲಾಸಸ್ಸು ಎಲ್ಲ ಬಿಟ್ಬಿಟ್ಟು ನಾನು ತಗೊಂಡಿರೋದು, ನನಗೆ ಗೈನ್ ಆಗಿರೋದು 20,000ವರೆಗೂ ಆಗಿದೆ. ಸೊ ಅದೊಂದು ಪೇ ಇದೆ. ಸೊ ಮತ್ತು ಕೆಲವೊಂದು ಟೈಮ್ ನಮಗೆ ಜಾಸ್ತಿ ರೇಟ್ಗೆ ಹೋಗುತ್ತೆ, ಕೆಲವೊಂದು ಟೈಮ್ ಕಡಿಮೆ ರೇಟ್ಗೆ ಹೋಗುತ್ತೆ. ಸೊ ಅವೆಲ್ಲ ನಾವು ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಒಂದು ಸತಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋದಾದರೆ, ನಾವು ಬರ್ಡ್ಸ್ ಸಾಕಿ ಅದರಿಂದ ಅಮೌಂಟ್ ಮಾಡಬೇಕು ಅನ್ನೋದಾದರೆ, ಸೊ ಲಾಸಸ್ ಬಗ್ಗೆ ಯೋಚನೆ ಮಾಡಿದರೆ ನಿಜವಾಗ್ಲೂ ಅಮೌಂಟ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ.
ಸರ್ ನನಗೂ ಲಾಸಸ್ ಆಗಿದೆ, ನಾನು ಇಲ್ಲ ಅಂತ ಹೇಳೋದೇ ಇಲ್ಲ, ಹೆಂಗಾಗಿದ್ದಾವೆ ಲಾಸಸ್. ಸೊ ರೀಸೆಂಟಾಗಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಜಸ್ಟ್ 200 ರುಪೀಸ್ ಅಷ್ಟೇ ಅಂತ ಪರವಾಗಿಲ್ಲ, ಫುಲ್ ಡೌನ್ ಅಂತ. ಸೊ ಆವಾಗ ನಾನು 200 ರುಪೀಸ್ ಅಂತ ಹಾಕಿದ್ದೀನಿ ಅಷ್ಟೇ. ಬಟ್ ನನಗೆ ಅವತ್ತು ಸೇಲ್ ಆಗಿದ್ದು ಒಂದೊಂದು ಪಾರಿವಾಳ 90 ರೂಪಾಯಿಗೂ ಏನು ಸೇಲ್ ಆಯಿತು, ಜೋಡಿ 180 ರೂಪಾಯಿ ಅಷ್ಟೇ ಸೇಲ್ ಆಗಿತ್ತು. ಅಲ್ಲಿ ನೀವೇ ಯೋಚನೆ ಮಾಡಿ ಅಂಥ ಟೈಮಲ್ಲಿ ಎಷ್ಟು ಲಾಸ್ ಆಗ್ಬೋದು. ಸೊ ನಾನು ಅವತ್ತು 8 ಪಾರಿವಾಳ ಏನೋ ಕೊಟ್ಟೆ, 8 ಪಾರಿವಾಳ. ಸೊ 100 ರೂಪಾಯಿ ಲೆಕ್ಕ ಹಾಕೊಂಡ್ರೂ 800 ರೂಪಾಯಿ ಅಷ್ಟೇ ಬಂದಿದ್ದು 8 ಪಾರಿವಾಳಗೆ. ಅದೇ 8 ಪಾರಿವಾಳ ಮಾಮೂಲಿ ರೇಟ್ ಇದ್ದಾಗ ಮಾರಿದರೆ ನಾನು 500 ರುಪೀಸಿಗೆ ಸೇಲ್ ಮಾಡಿದ್ರೂ ನನಗೆ 2000 ರೂಪಾಯಿ ಬರೋದು 4 ಜೋಡಿಗೆ. ಸೊ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಇದು ಕೆಲವೊಂದು ಟೈಮು ಲಾಸಸ್ ಆಗುತ್ತೆ. ಸೊ ಯಾಕಂದರೆ ಯಾವಾಗೂ ಒಂದೇ ಥರ ಇರೋದಿಲ್ಲ. ಸೊ ಕೆಲವೊಂದು ಟೈಮ್ ಲಾಸಸ್ ಆಗುತ್ತೆ. ಸೊ ಅದು ನಾವು ನೋಡ್ಕೊಬೇಕು, ಯಾವ ಟೈಮಲ್ಲಿ ಸೇಲ್ ಮಾಡ್ಕೊಬೇಕು ಆ ಟೈಮಲ್ಲಿ ಸೇಲ್ ಮಾಡ್ಕೊಬೇಕು. ಸೊ ಎಮರ್ಜೆನ್ಸಿ ಅಂತ ಬಂದಾಗ ನಾವು ಯಾವ ಟೈಮಲ್ಲಿ ಎಷ್ಟೇ ರೇಟ್ ಕೊಟ್ಟರು ಸೇಲ್ ಮಾಡಲೇಬೇಕು. ಸೊ ನಮ್ಮದು ಆಗಿದ್ದು ಕರೆಕ್ಟಾಗಿ ನಾನು ಸೇಲ್ ಮಾಡಿದ್ದು 3 ದಿವಸಕ್ಕೆ ಮತ್ತೆ 300 ರೂಪಾಯಿ ಲೆಕ್ಕ ಕೇಳಿದರು. ಸೊ ಆಗ ಎಲ್ಲಿದೆ ಮಾರೋದಕ್ಕೆ ಯಾವ ಇಲ್ಲ. ಸೊ ಅದೇ ಫಸ್ಟ್ ಟೈಮ್ ನನಗೆ ಅಷ್ಟು ಪಾರಿವಾಳಗಳು ಕಡಿಮೆ ಆಗೋದಕ್ಕೆ ಕಾರಣವೇ ಅದಾಗಿತ್ತು. ಸೊ ಆವಾಗಿಂದ ನನ್ನ ಹತ್ರ ಪಾರಿವಾಳಗಳು ರೈಸ್ ಆಗ್ತಾನೇ ಇಲ್ಲ. ಅದಕ್ಕೆ ಮುಂಚೆ ಎಷ್ಟು ಬೇಗನೆ ರೈಸ್ ಆಗ್ತಾಯಿತ್ತು, ಗುಂಪಾಗ್ತಾಯಿತ್ತು. ಸೊ ಈಗ ಆಗ್ತಾನೇ ಇಲ್ಲ. ಸೊ ನೋಡೋಣ, ನಾನು ಮುಂದಕ್ಕೆ ಹೊಸವು ತಗೊಂಬರೋಣ ಅಂದ್ಕೊಂಡಿದ್ದೀನಿ. ಸೊ ಯಾಕಂದರೆ ಈಗ ಜಸ್ಟ್ ನಮ್ಮ ಹತ್ರ 2 ಪೇರ್ಸ್ ಅಷ್ಟೇ ಇರೋದು, ಬ್ರೀಡಿಂಗ್ ಪೇರ್ಸು. ಸೊ ಇದರಲ್ಲಿ ಬ್ರೌನ್ ಕಲರ್ದು ಒಂದು ಫೀಮೇಲ್ ನೋಡಿರ್ತಾರೆ. ಸೊ ಅದಿದೆ ಫಸ್ಟ್ ಟೈಮ್ ಮಾಡ್ತಾಯಿರೋದು, ಮೊಟ್ಟೆ ಇಡ್ತಾಯಿರೋದು. ಈ ವೈಟ್ದು ಆಲ್ರೆಡಿ ನನ್ನ ಹತ್ರ ಮರಿ ಮಾಡಿದೆ. ಸೊ ಇನ್ನೊಂದು ಹೇಳ್ಬೇಕಂದ್ರೆ ಆ ಬ್ರೌನ್ ಕಲರ್ದು ಬಂದು ಇದ್ರ ಮರಿನೇ ಫಸ್ಟ್ ಸತಿ ಮಾಡಿದ ಮರಿನಲ್ಲಿ ಬ್ರೌನ್ ಕಲರ್ ಮರಿ ಇಳಿತಿದ್ರಲ್ಲಿ ವೈಟ್ ಪಾರಿವಾಳನಲ್ಲಿ. ಸೊ ಅದ್ರ ಮರಿನೇ ಅದ್ರ ಜೋಡಿ ಆಗಿದೆ. ಸೊ ನಾನೇನು ಜೋಡಿ ಹಾಕೋದಕ್ಕೆ ಹೋಗಲಿಲ್ಲ, ಫಸ್ಟೇ ಅವು ಜೋಡಿ ಬಿದ್ದಿದ್ವು, ಮತ್ತು ಅವು ಜೋಡಿ ಆಯಿತು. ಯಾಕಂದ್ರೆ ನನ್ನ ಹತ್ರ ಫೀಮೇಲ್ಸ್ ಬೇರೆ ಇರಲಿಲ್ಲ. ಸೊ ಅದರಿಂದಾಗಿ ಆ ರೀತಿ ನಾನೇ ಜೋಡಿ ಮಾಡ್ಕೊಬೇಕಾಯಿತು. ಸೊ ಅದರಿಂದಾಗಿ ಜೋಡಿ ಆಯ್ತವು. ಈಗ ಬ್ರೀಡಿಂಗ್ ಸ್ಟಾರ್ಟ್ ಆಗಿದೆ. ಸೊ ಏನು ಪ್ರಾಬ್ಲಮ್ ಬರೋದಿಲ್ಲ ಆ ರೀತಿ ಜೋಡಿ ಮಾಡೋದ್ರಿಂದ. ಸೊ ಯಾಕಂದರೆ ಮೇಲು ಚಿಕ್ಕದಾಗಿ ಫೀಮೇಲ್ ದೊಡ್ಡದಾದರೆ ಅಂಥ ಟೈಮಲ್ಲಿ ಪ್ರಾಬ್ಲಮ್ ಆಗ್ಬೋದು. ಸೊ ಈ ರೀತಿ ಮೇಲ್ ದೊಡ್ಡದಾಗಿ ಫೀಮೇಲ್ ಚಿಕ್ಕದಾದರೆ ಏನು ಪ್ರಾಬ್ಲಮ್ ಏನು ಆಗೋದಿಲ್ಲ. ಸೊ ಅದರಿಂದಾಗಿ ಜೋಡಿ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಈಗ 20,000 ಅನ್ನೋದಾದರೆ ಸೊ ಅದನ್ನೆಲ್ಲ ಏನು ಮಾಡಿದ್ರಿ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಸೊ ಈಗ 20,000 ಬಂದಿದೆ ಅಂದರೆ ನಾನು ಅದನ್ನ ಹಾಗೆ ಇಟ್ಕೊತೀನಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ನಾನು ಇಷ್ಟೆಲ್ಲ ನನ್ನ ಲಾಫ್ಟೆಲ್ಲ ಚೇಂಜಸ್ ಮಾಡಿ, ನೀವು ನಂದು ಹಳೇದು ನೋಡಿರ್ತಾರೆ ಲಾಫ್ಟು, ಈ ರೀತಿ ಮೆಶ್ ಏನೂ ಇರಲಿಲ್ಲ. ಸೊ ಜಸ್ಟ್ ಪ್ಲ್ಯಾಸ್ಟಿಕ್ ಮೆಶಲ್ಲಿ ಮಾಡಿದ್ದೆ. ಸೊ ಅದರಿಂದಾಗಿ ಲಾಫ್ಟು ಮೆಶ್ ಎಲ್ಲ ಚೇಂಜ್ ಮಾಡಿಸ್ಕೊಂಡೆ. ಮತ್ತು ನೆಕ್ಸ್ಟ್ ಕೇಜಸ್ ಬಂತು, ಇದೆಲ್ಲದಕ್ಕೂ ನಾನು ಖರ್ಚು ಮಾಡಿದ್ದು ಬಂದು ಪಾರಿವಾಳಗಳಿಗೆ ದುಡ್ಡಲ್ಲೇ. ಸೊ ಯಾಕಂದರೆ ಅವುಗಳ ದುಡ್ಡು ಅವುಗಳ ಮೇಲೇ ಇನ್ವೆಸ್ಟ್ ಮಾಡಿದ್ದೀನಿ ನಾನು. ಸ್ವಂತಕ್ಕೇನು ಜಾಸ್ತಿ ಏನು ಬಳಸ್ಕೊಂಡಿಲ್ಲ, ಆದಷ್ಟು ಅವುಗಳ ಮೇಲೇ ಇದು ಮಾಡ್ತೀನಿ. ಸೊ ನನ್ನ ಹತ್ರ ಅಮೌಂಟ್ ಜಾಸ್ತಿ ಇದ್ದಾಗ ಅವುಗಳಿಗೆ ಒಳ್ಳೆ ಫುಡ್ ಕೊಡ್ತೀನಿ. ಅಮೌಂಟ್ ಕಡಿಮೆ ಇದ್ದಾಗ ಮಾಮೂಲಿ ಫುಡ್ ಕೊಡ್ತೀನಿ ಅಂತಲೇ ಏನಿಲ್ಲ. ಸೊ ಅವಾಗ ನಾರ್ಮಲ್ ಫುಡ್ ಆದರೂ ಕೊಟ್ಟೇ ಕೊಡ್ತೀನಿ ಹಂಗಿದ್ರೇನು. ಸೊ ಅಮೌಂಟ್ ಜಾಸ್ತಿ ಇದ್ದಾಗ ಒಳ್ಳೆ ಕ್ವಾಲಿಟಿ ಮತ್ತು ಎಲ್ಲ ವೆರೈಟಿ ಫುಡ್ಸು ಕೊಡ್ತೀನಿ ಅವಾಗೆ. ಸೊ ಅವುಗಳ ದುಡ್ಡನ್ನ ಅವುಗಳ ಮೇಲೇ ಇನ್ವೆಸ್ಟ್ ಮಾಡ್ತೀನಿ ಆದಷ್ಟು. ಸೊ ಯಾಕಂದರೆ ಅವುಗಳ ದುಡ್ಡು ಅವುಗಳ ಮೇಲೇ ಇನ್ವೆಸ್ಟ್ ಮಾಡೋದ್ರಿಂದ ರೈಸ್ ಆಗ್ತವೆ. ಯಾಕಂದರೆ ಈಗ ನಾನು ಇನ್ವೆಸ್ಟ್ ಮಾಡಿರೋ ಅಮೌಂಟ್ ನನಗೆ ವಾಪಸ್ ಬಂದಿದೆ. ಸೊ ನೆಕ್ಸ್ಟ್ ಅವುಗಳ ಮೇಲೆ ಯಾವ್ದು ಬಂದರೂ ನನಗೆ ಲಾಭನೇ. ಸೊ ನಂಗೆ ಬೇಕಾದ್ರೆ ಯೂಸ್ ಮಾಡ್ಕೊತೀನಿ, ಇಲ್ಲಾಂದರೆ ಅವುಗಳ ಮೇಲೆ ಇನ್ವೆಸ್ಟ್ ಮಾಡ್ತಾಯಿರ್ತೀನಿ. ಸುಮ್ಮನೆ ಹಾಗೆ ಇಟ್ಕೊಂಡಿದ್ದು ವೇಸ್ಟ್ ಖರ್ಚು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಕೈಯಲ್ಲಿ ಅಮೌಂಟ್ ಇಲ್ಲಾಂದ್ರೂ ಪರವಾಗಿಲ್ಲ, ನಾನು ಅವುಗಳನ್ನ ನಂಬಿಕೊಂಡು ಅವುಗಳ ಮೇಲೇ ಅಮೌಂಟ್ ಹಾಕ್ತೀನಿ. ಸೊ ನಂದು ಸಾಕ್ಸ್ ಪಾರಿವಾಳ ಬಗ್ಗೆ ಹೇಳಬೇಕು. ಸೊ ಅದರ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಯಾಕಂದರೆ ಅದು ತುಂಬಾ ಇಂಪಾರ್ಟೆಂಟು ಅಪ್ಡೇಟ್ಸು, ನನಗೆ ತುಂಬಾ ಲಕ್ಕಿ ಪಾರಿವಾಳ ಅಂತಲೇ ಹೇಳ್ಬೋದು. ಸೊ ಅದರದ್ದು ಸಪ್ರೇಟ್ ವೀಡಿಯೋನೇ ಕೊಟ್ಬಿಡ್ತೀನಿ. ಸೊ ಅದ್ರ ಬಗ್ಗೆ ತುಂಬಾ ಹೇಳೋದಿದೆ. ಸೊ ಅದು ಒಂದರಿಂದನೇ ನನಗೆ ಇಷ್ಟೆಲ್ಲ ಪಾರಿವಾಳಗಳು ಸಾಕಬೇಕು ಅನ್ನೋ ಇನ್ಸ್ಪಿರೇಷನ್ನು ಮತ್ತೆ ಬಂದಿದ್ದು. ಸೊ ಬಿಟ್ಬಿಟ್ಟಿದ್ದೆ ಪಾರಿವಾಳಗಳು ಸಾಕೋದಿನ್ನು ಬೇಡ ಅಂತ ಸುಮ್ಮನೆ ಸೈಲೆಂಟ್ ಆಗಿದ್ದೆ. ಬಟ್ ಅವುಗಳನ್ನ ಸಾಕಿದ ಮೇಲೆ ಅಂದರೆ ಆ ಒಂದು ಪಾರಿವಾಳದಿಂದ ನಾನು ಮತ್ತೆ ಈಗ ಪಾರಿವಾಳಗಳು ಇನ್ನೂ ಇಟ್ಕೊಂಡಿದ್ದೀನಿ, ಇನ್ನೂ ತಗೊಂಬರಬೇಕು ಅಂದ್ಕೊಂಡಿದ್ದೀನಿ ಅಂತ ಅದಕ್ಕೆ ಕಾರಣವೇ ಅದು. ಸೊ ಯಾಕೆ ಏನು ಎಲ್ಲ ಆ ವಿಡಿಯೋದಲ್ಲಿ ಕನ್ಫರ್ಮಾಗಿ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಆ್ಯಕ್ಚುಲಿ ಆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಪಾರಿವಾಳಗಳನ್ನೆಲ್ಲ ಆಚೆ ಕಡೆಗೆ ಬಿಟ್ಬಿಟ್ಟಿದ್ದೀನಿ. ಸೊ ಅದರಿಂದಾಗಿ ಅದು ಆಚೆ ಕಡೆ ಆರಾಮಾಗಿರಲಿ. ನೋಡೋಣ ನೆಕ್ಸ್ಟ್ ಟೈಮ್ ಹೋಗೋದ್ರೆ ಆ ವಿಡಿಯೋ ಮಾಡ್ತೀನಿ. ಆದಷ್ಟು ಬೇಗ ಆ ವಿಡಿಯೋ ಸಹ ಅಪ್ಲೋಡ್ ಆಗುತ್ತೆ. ಸೊ ಏನು ತಿಕ್ ಮಾಡೋಕೆ ಹೋಗ್ಬಿಡಿ. ಸೊ ನಮ್ಮ ಚಾನಲ್ಗೆ 1K ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದ ತಕ್ಷಣ ನಿಮಗೆ ವಿಡಿಯೋ ಬರುತ್ತೆ ಅಂತ ಹೇಳಿದೆ. ಸೊ 1K ಸಬ್ಸ್ಕ್ರೈಬರ್ಸ್ ಅಂದರೆ ನಿನ್ನೆ ಮಧ್ಯಾಹ್ನ 999 ಮೆಂಬರ್ಸ್ ಆದ್ರಿ. ಬಟ್ ಲಾಸ್ಟ್ 1 ಸಬ್ಸ್ಕ್ರೈಬರ್ ಅಂತೂ ಕೊನೆಗೂ ಬರಲೇ ಇಲ್ಲ. ಸೊ ಇಲ್ಲಾಂದರೆ ನಾನು ಈವ್ನಿಂಗ್ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಔಟ್ಸೈಡ್ ಇದೆ ಆಗ್ತಾ ಇರಲಿಲ್ಲ ಆಗಿದ್ದೇನು. ಕರೆಕ್ಟಾಗಿ ನಿನ್ನೆ ನೈಟ್
1021ಗೆ ಒಂದು ಸಬ್ಸ್ಕ್ರೈಬರ್ ಬಂದು, ಅದರಿಂದ ನನಗೆ 1000 ಸಬ್ಸ್ಕ್ರೈಬರ್ಸ್ ಆಯಿತು. ಸೊ ಬ್ರೋ ನೀವು ಯಾರಂತ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಸೊ ಥ್ಯಾಂಕ್ ಯು, ಯಾಕಂದರೆ 1K ಸಬ್ಸ್ಕ್ರೈಬರ್ಸ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ಮೇಲೆ 1K ಆಯಿತು. ಸೊ ಹಾಗಂತ ಹಳಬ್ರೆಲ್ಲ ಏನು ಇದು ಮಾಡೋಂಗಿಲ್ಲ. ಸೊ ಯಾಕಂದರೆ ನೀವು ಪ್ರತಿಯೊಬ್ಬರು ನನಗೆ ಇಂಪಾರ್ಟೆಂಟೆ. ಸೊ ಯಾಕಂದರೆ ನೀವು ಪ್ರತಿಯೊಬ್ಬರು ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಸೊ ಅದರಿಂದಾಗೆ ನೀವು ನಮ್ಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ಅದೊಂದು ಖುಷಿ ಇದೆ. ಸೊ ಯಾರು ಏನು ಬೇಜಾರು ಪಟ್ಕೊಳಕ್ಕೆ ಹೋಗ್ಬಿಡಿ. ಸೊ ಯಾಕಂದರೆ ನಾನು ಎಲ್ಲ ಸಬ್ಸ್ಕ್ರೈಬರ್ಸ್ನು ಒಂದೇ ಥರ ನೋಡ್ತೀನಿ. ಸೊ ನೀವು ಫಸ್ಟ್ ಸಬ್ಸ್ಕ್ರೈಬ್ ಆಗಿದ್ದೀರಾ, ನೀವು ಲಾಸ್ಟ್ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ ನಾನು ಯಾರನ್ನೂ ನೋಡಲ್ಲ. ಸೊ ನಿಮಗೆ ಏನೇ ಡೌಟ್ಸ್ ಇದ್ದರೂ ನೀವು ಕೇಳ್ತೀರಾ. ಸೊ ಅದು ಸಪ್ರೇಟ್ ವೀಡಿಯೋ ಮಾಡಬೇಕಾದ್ರೆ ನಾನು ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಹಾಗೆ ಕ್ಲಾರಿಫೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಓಕೆ, ಒಬ್ಬ ಸಬ್ಸ್ಕ್ರೈಬರ್ ನನಗೆ ಕ್ಯಾಲ್ಶಿಯಮ್ ಬಗ್ಗೆ ಕೇಳಿದರು. ಸೊ ಅದನ್ನೂ ಈ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಸೊ ಅವರು ಕೇಳಿದರು, ಸೊ ನಮ್ಮ ಬರ್ಜೀಸು ಕ್ಯಾಲ್ಶಿಯಮ್ನ ಅಂದರೆ ಮಿನರಲ್ ಬ್ಲಾಕ್ ಬರುತ್ತಲ್ಲ ಅದನ್ನ ಜಾಸ್ತಿ ತಿಂತಾಯಿದೆ. ಸೊ ಏನೋ ತೊಂದರೆ ಆಗೋದಿಲ್ವಾ, ಏನಾಗುತ್ತೆ ಅಂತ ಕೇಳಿದರು. ಸೊ ಅದಕ್ಕೆ ನಾನು ಹೇಳೋದಂದೆ, ಸೊ ನನಗೂ ಅದು ಅಷ್ಟೊಂದು ಐಡಿಯಾ ಇರಲಿಲ್ಲ. ಸೊ ನನಗೂ ಸ್ಟಾರ್ಟಿಂಗಲ್ಲಿ ಆಗೇ ಆಯಿತು. ಯಾಕಂದರೆ ನಮ್ಮದೀಗ ಮೊಟ್ಟೆಗಿಟ್ಟಿರೋ ಜೋಡಿ ನಿಮ್ಗೆ ಗೊತ್ತಿದೆ. ಸೊ ಅದು ಬಂದು ತುಂಬಾ ತಿಂತಾಯಿತ್ತು. ನಾನು ಮಿನರಲ್ ಬ್ಲಾಕ್ಸ್ ನೀವು ನೋಡಿರ್ತೀರ, ಕರೆಕ್ಟಾಗಿ ಒಂದು 5 ಮಿನರಲ್ ಬ್ಲಾಕ್ವರೆಗೂ ತಿಂದಿದೆ ಅದು. ಸೊ ನನಗೆ ತಲೆ ಕೆಟ್ಟೋಯ್ತು, ಏನು ಇಷ್ಟು ತಿಂತಾಯಿದೆ, ಪರವಾಗಿಲ್ಲ ಏನಾದರೂ ಬರ್ಜೀಸ್ಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಅಂತ ನನಗೂ ತುಂಬ ಭಯ ಆಗೋಯಿತು. ಸೊ ಮತ್ತೇ ಮೊಟ್ಟೆಗಳಿಟ್ಟಿದ್ದು. ಸೊ ಈಗ ಕಡಿಮೆ ಮಾಡಾಕಿದೆ, ಇವಾಗ ಅಷ್ಟೊಂದು ತಿನ್ನೋದಿಲ್ಲ. ಸೊ ಯಾಕಂದರೆ ಅವು ಮೊಟ್ಟೆಗಳಿಡಬೇಕಂದ್ರೆ ಅದ್ರ ಬಾಡಿನಲ್ಲಿ ಮಿನರಲ್ಸ್ ಕಂಟೆಂಟ್ ಇರಬೇಕು. ಮಿನರಲ್ ಮತ್ತು ಕ್ಯಾಲ್ಶಿಯಮ್, ಮೇಯ್ನ್ ಕ್ಯಾಲ್ಶಿಯಮ್ ಕಂಟೆಂಟ್ ಇದ್ರೇ ಮೊಟ್ಟೆಗಳು ಹೆಲ್ದಿಯಾಗಿ ಬರೋದು ಮತ್ತು ಮೊಟ್ಟೆಗಳಿಡೋದಕ್ಕೆ ಅವು ಪ್ರಿಪ್ರೇಷನ್ ಆಗೋದಕ್ಕೆ. ಸೊ ಅಂಥ ಟೈಮಲ್ಲಿ ಅವುಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತಿನ್ನುತ್ತೆ. ಸೊ ನಮ್ಮದು ಯಾಕೆ ಅಷ್ಟು ತಿಂತಪ್ಪ ಅಂತ ಹೇಳೋದಾದರೆ, ಅವುಗೆ ಇಷ್ಟು % ಆಫ್ ಕ್ಯಾಲ್ಶಿಯಮ್ ಬಾಡಿಗೆ ಬೇಕು ಅಂತಿರುತ್ತೆ. ಸೊ ಯಾಕಂದರೆ ಈಗ ನಾವು ಕೊಡೋ ಕ್ಯಾಲ್ಶಿಯಮ್ ಬ್ಲಾಕ್ಸಲ್ಲಿ ಅಂದರೆ ಮಿನರಲ್ ಬ್ಲಾಕ್ಸ್ ಕ್ಯಾಲ್ಶಿಯಮ್ ಬ್ಲಾಕ್ಸು ಅದರಲ್ಲಿ 100% ಕ್ಯಾಲ್ಶಿಯಮ್ಸೇ ಇರುತ್ತೆ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಸೊ ಅದರಲ್ಲಿ ಎಷ್ಟು % ಆದರೂ ಕ್ಯಾಲ್ಶಿಯಮ್ ಮಿಕ್ಸ್ ಇರುತ್ತೆ ಅಷ್ಟೇ, 100% ಕ್ಯಾಲ್ಶಿಯಮ್ ಮಿಕ್ಸ್ ಏನು ಇರೋದಿಲ್ಲ. ಸೊ ಅದರಿಂದಾಗಿ ಅದ್ರ ಬಾಡಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ತಿಂದ್ಕೊಳ್ಳುತ್ತೆ ಅವು. ಸೊ ಅದರಿಂದಾಗಿ ಏನು ಟೆನ್ಷನ್ ತೊಗೊಳೋದಕ್ಕೆ ಹೋಗಬೇಡಿ. ಸೊ ಅದೇನು ಅಂಥ ವಿಚಾರ ಏನಿಲ್ಲ, ಏನು ಪ್ರಾಬ್ಲಮ್ ಏನಾಗೋದಿಲ್ಲ. ಕೊಡಿ, ನಂದು ಈಗ ನಿಜವಾಗ್ಲೂ ಕಡಿಮೆ ಮಾಡಿಬಿಟ್ಟಿದೆ. ಫಸ್ಟ್ ತಿಂತಾಯಿತ್ತು, ಈಗ ಒಂದು ಸತಿ ಬ್ರೀಡಿಂಗ್ ಮಾಡಿದೆ ಅಲ್ವಾ, ಮೊಟ್ಟೆಗಳಿಟ್ಟಿದೆ, ಈಗ ಕಡಿಮೆ ಮಾಡಿದೆ. ಈಗ ನಾನು ಕ್ಯಾಲ್ಶಿಯಮ್ ಬ್ಲಾಕ್ಸು ಅಂದರೆ ನಂದು ಒಂದು ಚಿಕ್ಕ ಪೀಸ್ ಬಿದ್ದೋಗಿತ್ತು ಗೂಡಲ್ಲಿ. ಸೊ ಅದನ್ನ ಸಹ ಇನ್ನೂ ಖಾಲಿ ಮಾಡಿಲ್ಲ ಅದು. ಸೊ ಅದರಿಂದ ನಾನು ಇನ್ನೂ ಕೊಟ್ಟಿಲ್ಲ. ಸೊ ಬಟ್ ಕೊಡ್ತೀನಿ. 100% ಕ್ಯಾಲ್ಶಿಯಮ್ ಬ್ಲಾಕ್ಸ್ ಅಂತೂ ಇಡೀ, ಇಲ್ಲಾಂದರೆ ಕಟಲ್ ಫಿಶ್ ಬೋನ್ ಸಿಕ್ಕಿದರೆ ಅದನ್ನ ಕೊಡಿ, ಇನ್ನೂ ಒಳ್ಳೆಯದು. ಸೊ ನಿಮಗೆ ಯಾವ್ದು ಅನುಕೂಲ ಇದ್ದರೆ ಅದನ್ನ ಕೊಡಿ. ನಾನಂತೂ ಮಿನರಲ್ ಬ್ಲಾಕ್ಸೇ ಕೊಡೋದು. ಅದು ಹೇಗೆ ಪ್ರಿಪೇರ್ ಮಾಡೋದಂತ ಆಲ್ರೆಡಿ ವಿಡಿಯೋ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಗೊತ್ತಿಲ್ಲ ಅಂದರೆ ಆರಾಮಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಹೋಪ್ಫುಲಿ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿತ್ತು ಅನಿಸುತ್ತೆ. ಸೊ ಯಾಕಂದರೆ ನಾನು ಮಾಡಿದ್ದೀನಿ, ಅಮೌಂಟ್ ಮಾಡಿದ್ದೀನಿ ಇಲ್ಲ ಅಂತೇಳ. ಸೊ ನಾನು ಈ ಅಮೌಂಟ್ ಮಾಡಬೇಕಂದ್ರೆ ಎಷ್ಟು ದಿವಸ ಟೈಮ್ ತಗೊಂತು, ಹೇಗೆ ಮಾಡಿದೆ, ಪ್ರತಿಯೊಂದು ನಿಮ್ಗೆ ತಿಳಿಸ್ಕೊಡ್ಬೇಕಂತ ನನಗೂ ಇದೆ. ಸೊ ಯಾಕಂದರೆ ಅದು ಪ್ರತಿಯೊಂದು ತಿಳಿಸ್ಕೊಡ್ಬೇಕಂದ್ರೆ ತುಂಬ ಲಾಂಗ್ ವೀಡಿಯೋನೇ ಬೇಕು. ಸೊ ಯಾಕಂದರೆ ನಾನು ಪ್ಯಾರಲಲ್ ಸಾಕೋದು ಯಾವಾಗ ಸ್ಟಾರ್ಟ್ ಮಾಡಿದೆ ಎಲ್ಲ ವೀಡಿಯೋಸು ನಿಮ್ಗೆ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಆ ವೀಡಿಯೋಸ್ ಆದಷ್ಟು ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟು ದಿವಸ ಆಯ್ತು ಪ್ಯಾರಲಲ್ ತಂದು, ಫಸ್ಟ್ ಯಾವಾಗ ಸ್ಟಾರ್ಟ್ ಮಾಡಿದೆ, ಹೇಗೆ ಸ್ಟಾರ್ಟ್ ಮಾಡಿದೆ, ಪ್ರತಿಯೊಂದು ನಿಮ್ಗೆ ವೀಡಿಯೋಸ್ ಕೊಡ್ತೀನಿ. ಸೊ ಯಾಕಂದರೆ ಪ್ರತಿಯೊಬ್ಬರು ಇವಾಗ ಹೊಸಬ್ರು ನೋಡ್ತಾ ಇರ್ತೀರ. ಸೊ ಹೊಸಬ್ರು ಇವಾಗ ಸಾಕಬೇಕನ್ನೋರು ನೋಡ್ತಾ ಇರ್ತೀರ. ಸೊ ಅಂಥವ್ರಿಗೆ ಹೆಲ್ಪ್ಫುಲ್ ಆಗಲಿ ನನ್ನ ಎಕ್ಸ್ಪೀರಿಯನ್ಸಸ್ಸು, ನಾನು ಹೇಗೆ ಸಾಕಿದೆ, ಹಾಗೆ ನಿಮಗೆ ಯಾವ್ದಾದ್ರು ಸಜೆಷನ್ ಕೊಡ್ತೀನಿ ಯಾವ ರೀತಿ ಸಾಕ್ಬೋದು ಅಂತೆಲ್ಲ ಇನ್ನೇನು ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಇಷ್ಟು ದಿವಸದಿಂದ ನನ್ನ ಚಾನಲಲ್ಲಿ ಬಂದಿದ್ದು ಸಾಕಬೇಕು ಅಂದ್ಕೊಂಡಿರೋರಿಗೆ ಟಿಪ್ಸು, ಮತ್ತು ನಾನು ಯಾವ್ಯಾವ ರೀತಿ ಸಾಕ್ತಾಯಿದ್ದೀನಿ ಆ ರೀತಿ ಕೊಟ್ಟೆ. ಬಟ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರಿಗೆ ನಾನು ಯಾವ ರೀತಿ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾಕಂದರೆ ಈಗ ತುಂಬ ಜನ ಸ್ಟಾರ್ಟ್ ಮಾಡಿಬಿಡ್ತೀರ, ಸೊ ಲಾಸ್ ಆಯಿತು ಅಂತ ಬಿಟ್ಬಿಡ್ತೀರ. ಸೊ ಎಲ್ಲದನ್ನೂ ಸೇಲ್ ಮಾಡಿಬಿಡ್ತೀರ, ಲಾಸ್ ಆಗೋಯಿತು ಇಟ್ಕೊಂಡ್ರೆ ಇನ್ನೂ ಲಾಸ್ ಆಗೋಗುತ್ತೇನೋ ಅಂತ ಸೇಲ್ ಮಾಡಿಬಿಡ್ತೀರ. ಸೊ ನಾನು ಫಸ್ಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ನನಗೆ ಬರ್ಜೀಸಲ್ಲಿ 1500 ರೂಪಾಯಿ ಲಾಸ್ ಅಂತ. ಸೊ ಅದನ್ನ ಹೇಗೆ ಗೇನ್ ಮಾಡೋದು ವೀಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಬಟ್ ಆ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನನ್ನ ಹತ್ರ ಅದ್ರಿಗೆ ಲಾಸ್ನ ಗೇನ್ ಮಾಡ್ಕೊಳ್ಳೋ ಕೆಪಾಸಿಟಿ ಬರಬೇಕು. ಸೊ ಅದು ನಾನು ನಿಮಗೆ ಲೈವಾಗಿ ಪ್ರೂಫ್ ತೋರಿಸ್ಬೇಕು. ಸೊ ಅದರಿಂದಾಗಿ ಇಷ್ಟು ದಿವಸ ವೀಡಿಯೋ ಮಾಡಿಲ್ಲ. ಬಟ್ ಈಗ ವೀಡಿಯೋ ಮಾಡ್ತೀನಿ, ಆದಷ್ಟು ಆ ವೀಡಿಯೋ ಸಹ ಬರುತ್ತೆ. ಓಕೆ ಫ್ರೆಂಡ್ಸ್, ವೀಡಿಯೋ ತುಂಬ ಲೆಂತಿ ಆಗೋಗುತ್ತೆ, ಬೇಡ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸೊ ನೋಡೋಣ, ಮುಂದಿನ ವೀಡಿಯೋ ಆದಷ್ಟು ನಿಮಗೆಲ್ಲ ಇಂಟ್ರೆಸ್ಟಿಂಗ್ ಆಗಿರೋದು. ಸೊ ನನ್ನ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಇನ್ಮೇಲೆ. ಸೊ ಮತ್ತು ಯಾವುದಾದ್ರು ನಿಮಗೆ ವೀಡಿಯೋಸ್ ಬೇಕಾದ್ರೂ ಕಮೆಂಟ್ ಮಾಡಿ, ಆ ವೀಡಿಯೋಸ್ 100% ಮಾಡ್ತೀನಿ. ಓಕೆ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಹಾಗೂ ಈ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳೋರ್ಗೂ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ನಿಮಗೆ ಲಾಸ್ ಆಗದಿರ ಗೈನ್ ಮಾಡ್ಕೊಳ್ಳೋದು ಹೇಗೆ ಅಂತ ಸಹ ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ
ಸಿಗೋಣ. ನೀವೇನಾದ್ರು ಹೊಸಬರಾಗಿದ್ರೆ 100% ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.